ಹಬ್ಬದಲ್ಲಿ ಎಲ್ಲರೂ ಒಟ್ಟಿಗೆ ಮನೆಯವರೆಲ್ಲ ಒಟ್ಟಿಗೆ ಕೆಲಸ ಮಾಡೋದು ಒಂಥರ ಖುಷಿ. ಏನೇ ಕೆಲಸದ ಸ್ಟ್ರೆಸ್ ಇದ್ರೂ ಎಲ್ಲ ಒಟ್ಟಿಗೆ ಇದ್ದೀವಲ್ಲ, ಒಟ್ಟಿಗೆ ಹಬ್ಬ ಆಚರಣೆ ಮಾಡ್ತಾ ಇದ್ದೀವಲ್ಲ ಅಂತ ಸಖತ್ ಖುಷಿ ಇರುತ್ತೆ. ನಾವಿಲ್ಲಿ ಹಬ್ಬ ಎಲ್ಲ ಮುಗಿದ ಮೇಲೆ ಕಜ್ಜಾಯದ ಹಬ್ಬ ಮಾಡ್ತಾ ಇದ್ದೀವಿ. ಹೌದು, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್ ಬಂಧುಗಳೇ. ನಾವಿಲ್ಲಿ ನಮ್ಮ ಚಿಕ್ಕಿ ಬಂದಿದ್ರು, ಸೊ ಎಲ್ಲ ಒಟ್ಟಿಗೆ ಕಜ್ಜಾಯ ಮಾಡೋದ ಅಂದ್ಬಿಟ್ಟು ಒಂದು ಎರಡು ಸೇರಷ್ಟು ಅಕ್ಕಿ ನೆನೆ ಹಾಕಿದ್ದು ಕಜ್ಜಾಯ ಮಾಡ್ತಾ ಇದ್ದೀವಿ. ಈಗ ಸದ್ಯಕ್ಕೆ ಇಲ್ಲಿ ಪಾಕ ರೆಡಿ ಮಾಡ್ಕೋತಾ ಇದ್ದೀವಿ, ಬೆಲ್ಲದ ಪಾಕನ. ಒಂದು ಎರಡು ಸೇರಿಗೆ ನಾವಿಲ್ಲಿ 9-10 ಹತ್ತತ್ರ ಬೆಲ್ಲನ ಹಾಕಿದ್ದು. ನಮ್ಮತ್ತೆ ನಮ್ಮ ಚಿಕ್ಕಿ ಬಂದಿದ್ರು, ಸೊ ಎಲ್ಲ ಒಟ್ಟಿಗೆ ಸೇರಿಕೊಂಡು ಕಜ್ಜಾಯ ಮಾಡ್ತಾ ಇದ್ದೀವಿ. ನಾನಂತೂ ಕಲ್ತ್ಕೋತಾ ಇದ್ದೀನಿ ಕಜ್ಜಾಯನ, ನಾನು ಒಬ್ಬಳೇ ಮಾಡೇ ಇಲ್ಲ ಕಜ್ಜಾಯನ. ಸೊ ನಾನು ಇಲ್ಲಿ ನೋಡ್ಕೋತಾ ಇದ್ದೀನಿ. ಅಷ್ಟು ಬೆಲ್ಲಕ್ಕೆ ಒಂದು ಚಿಕ್ಕ ಟೀ ಲೋಟದಷ್ಟು ನೀರು ಹಾಕಿದ್ದೀವಿ ಅಷ್ಟೇ, ಯಾಕೆಂದರೆ ಬೆಲ್ಲದ ಪಾಕ ಗಟ್ಟಿಯಾಗಿ ಬರಬೇಕು ನೋಡಿ ಕಜ್ಜಾಯಕ್ಕೆ. ಸೊ ಎಲ್ಲ ಪಾಕ ಎಲ್ಲ ಆದಮೇಲೆ ಅಕ್ಕಿ ಹಸಿಟ್ಟು ನಾವೇನು ಎರಡು ಸೇರನ್ನ ರೆಡಿ ಮಾಡ್ಕೊಂಡಿದ್ದೋ ಅದನ್ನೆಲ್ಲ ಹಾಕಿ ಚೆನ್ನಾಗಿ ಒಣಸ್ಕೋತಾ ಇದ್ದೀವಿ. ನಮ್ಮ ಚಿಕ್ಕಿ ಕಂಪ್ಲೀಟಾಗಿ ಎಲ್ಲನೂ ನೀಟಾಗಿ ರೆಡಿ ಮಾಡಿಟ್ಟಿದ್ರು. ಸೊ ಇದು ಮಾರನೇ ದಿನ ಬೆಳಗ್ಗೆ ನಾವು ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಟಿದ್ದು, ಯಾಕೆಂದರೆ ರಾತ್ರಿ ತುಂಬ ಲೇಟ್ ಆಗಿಬಿಟ್ಟಿತ್ತು ಎಲ್ಲ ರೆಡಿ ಮಾಡೋಣ ಅನ್ನೋ ಅಷ್ಟರಲ್ಲಿ. ಸೊ ಹಾಗಾಗಿ ಬೆಳಗ್ಗೆ ನಾವು ಕಜ್ಜಾಯನ ಬೇಯಿಸೋದಕ್ಕೆ ಅಂತ ಇಟ್ಕೊಂಡಿದ್ದೀವಿ. ತಿಂಡಿ ಎಲ್ಲ ಮುಗಿಸಿ ನಾವಿಲ್ಲಿ ಶುರು ಮಾಡ್ತಾ ಇದ್ದೀವಿ ಕಜ್ಜಾಯನ ಬೇಯಿಸೋದಕ್ಕೆ. ಇನ್ನಿಲ್ಲಿ ಕಜ್ಜಾಯ ರೆಡಿ ಮಾಡ್ಕೋತಾ ಇದ್ದೀವಿ. ಹೇಗೆ ಅಂದರೆ ಒಂದು ಪಾತ್ರೆ ಮೇಲೆ ಒಂದು ಬಟ್ಟೆ ಹಾಕ್ಕೊಂಡಿದ್ದೀವಿ, ನೀಟಾಗಿರೋ ಬಟ್ಟೆ, ಸ್ವಲ್ಪ ತೇವ ಮಾಡ್ಕೊಂಡಿದ್ದೀವಿ. ಇನ್ನು ಉಂಡೆ ಮಾಡಿಕೊಂಡು ನಾವು ನೆನ್ನೆ ಹಿಟ್ಟು ಕಲಸಿಟ್ಕೊಂಡಿದ್ವಲ್ಲ ಅಕ್ಕಿ ಹಿಟ್ಟು ಮತ್ತು ಬೆಲ್ಲದ ಪಾಕ, ಉಂಡೆ ಮಾಡಿಕೊಂಡು ಅದನ್ನು ಈ ಥರ ಕಜ್ಜಾಯದ ಶೇಪಲ್ಲಿ, ಅಂದರೆ ಯಾವ ಶೇಪಲ್ಲಿ ಬೇಕೋ ಆ ಶೇಪಲ್ಲಿ, ನಾವಿಲ್ಲಿ ಮಧ್ಯದಲ್ಲಿ ತೂತೇನು ಮಾಡ್ತಾ ಇಲ್ಲ, ಸೊ ಹಾಗೆ ಪೂರಿ ಥರನೇ ಬೇಯಿಸ್ಕೋತಾ ಇದ್ದೀವಿ. ಇನ್ನು ಕಜ್ಜಾಯದಲ್ಲಿ ತುಂಬ ಲೇಟ್ ಆಗೋದೇನು ಅಂದರೆ ಒಂದು ಸಲಕ್ಕೆ ಒಂದೇ ಕಜ್ಜಾಯನ ಬೇಯಿಸ್ಬೇಕಾಗುತ್ತೆ, ಇಲ್ಲಾಂದರೆ ಒಂದಕ್ಕೊಂದು ಅಂಟುಬಿಡುತ್ತೆ ಅಂತ ಒಂದು ಟೈಮಿಗೆ ಒಂದೇ ಕಜ್ಜಾಯ ಬೇಯಿಸ್ಬೇಕು. ಸೊ ಅದೇ ಸ್ವಲ್ಪ ಟೈಮ್ ಹಿಡಿಯುತ್ತೆ, ಎಲ್ಲರೂ ಸೇರಿದ್ದು ಇಲ್ಲಿ, ನಾನು ಒಂದು ಸ್ವಲ್ಪ ಹೊತ್ತು, ನಮ್ಮ ಚಿಕ್ಕಿ ಒಂದು ಸ್ವಲ್ಪ ಹೊತ್ತು, ಪಾಪ ನಮ್ಮ ಅತ್ತೆ ಅಂತೂ ಕಜ್ಜಾಯ ಮುಗಿಯವರೆಗೂ ಕಜ್ಜಾಯ ತಟ್ಕೊಟ್ಟಿದ್ದವರೇನೆ. ಸೊ ಚೆನ್ನಾಗಿತ್ತು, ಒಂಥರ ಫ್ಯಾಮಿಲಿ ಟೈಮ್ ತುಂಬಾ ಚೆನ್ನಾಗಿತ್ತು. ಬಟ್ ಏನೇ ಈ ಥರ ಎಲ್ಲ ಒಟ್ಟಿಗೆ ಸೇರಿದಾಗ ನಾನಂತೂ ನನ್ನ ಹಸ್ಬೆಂಡ್ನ ತುಂಬ ಮಿಸ್ ಮಾಡ್ಕೋತಾ ಇರ್ತೀನಿ. ಎಲ್ಲ ನಮ್ಮ ಅತ್ತೆ ನಮ್ಮ ಚಿಕ್ಕಿನೂ ಅದೇ ಮಾತಾ ಹೇಳ್ತಾಯಿದ್ರು, ಅವರು ಇದ್ದಿದ್ರೆ ಚೆನ್ನಾಗಿರ್ತಿತ್ತು ಅಂತ. ಸಖತ್ತು ಮಿಸ್ ಮಾಡ್ತಾ ಇದ್ದೀವಿ ನಾವೆಲ್ಲ. ಆರ್ಮಿ ಲೈಫಲ್ಲಿ ಹೀಗೆ ಹತ್ತತ್ರ 11-12 ಆಯಿತು ಅವರು ಮನೆ ಬಿಟ್ಟು ಹೋಗಿ ಕೆಲಸಕ್ಕೆ ಅಂತ. ಸೊ ಎಲ್ಲರಿಗೂ ಹಿಂಗೆ ಎಲ್ಲ ಒಟ್ಟಿಗೆ ಸೇರಿದಾಗ ಒಂದು ಖುಷಿ ವಿಚಾರದಲ್ಲೂ, ಖುಷಿ ಟೈಮಲ್ಲೂ ಒಂದು ಬೇಜಾರಾಗೋದು ಅಂದರೆ ನಮ್ಮ ಮನೆಯವರ ಆ್ಯಬ್ಸೆನ್ಸ್, ನನ್ನ ಹಸ್ಬೆಂಡ್ ಆ್ಯಬ್ಸೆನ್ಸೇ ತುಂಬ ಬೇಜಾರು ಅನಿಸುತ್ತೆ. ಆರ್ಮಿ ಲೈಫ್ ಏನು ಮಾಡೋದಕ್ಕಾಗೋದಿಲ್ಲ. ಇನ್ನು ಬೆಳಗ್ಗೆ 8:30 ಕೂತಿದ್ದಕ್ಕೆ ಮತ್ತೆ 10 ಗಂಟೆಗೆ ಒಂದು ಬ್ರೇಕ್ ತೊಗೊಂಡು ತಿಂಡಿಗೆ ಅಂತ, ಮತ್ತೆ 10 ಗಂಟೆಯಿಂದ 1-2 ಗಂಟೆಗೆ ಊಟಕ್ಕೆ ಬ್ರೇಕ್ ತೊಗೊಂಡು. ಸೊ ಅಡುಗೆ ರೆಡಿ ಮಾಡಬೇಕಲ್ಲ, ಎಲ್ಲ ಕಜ್ಜಾಯದ ಹತ್ರನೇ ಕೂತ್ಕೊಬಿಟ್ರೆ ಊಟಕ್ಕೆ. ಸೊ ನಾನಿಲ್ಲಿ ನಾನ್ ವೆಜ್ ತಂದಿದ್ರು ನಮ್ಮ ಅವನವರು ಎಲ್ಲ ಇದ್ದೀವಲ್ಲ ಅಂತ, ನಾನ್ ವೆಜ್ ಅಡುಗೆ ಮಾಡೋದ ಅಂದ್ಬಿಟ್ಟು ರೆಡಿ ಮಾಡ್ತಾ ಇದ್ದೀನಿ ಇಲ್ಲಿ ಸಾಂಬಾರು ಮಾಡೋದಕ್ಕೆ. 2-3 ಅಂಡೆಯಷ್ಟು ನಾವು ಕಜ್ಜಾಯನ ರೆಡಿ ಮಾಡಿದೋ, ಬಿಸಿ ಬಿಸಿ ಕಜ್ಜಾಯ. ಅಲ್ಲಿ ಒಂದು ಕಡೆ ಕಜ್ಜಾಯ ರೆಡಿ ಮಾಡ್ತಾ ಇದ್ದೀವಿ, ಇನ್ನೊಂದು ಕಡೆ ಇಲ್ಲಿ ಎಲ್ಲಿ ಹೊಸ ದುಡ್ಕೋಲ್ವ. ಹಬ್ಬ ಆದ್ಮೇಲೆ ಇವತ್ತು ನಾನ್ ವೆಜ್ ಮಾಡ್ತಾ ಇದ್ದೀವಿ, ಅದರಲ್ಲೂ ಬೋಟಿ ಸಾರು ಮಾಡ್ತಾ ಇದ್ದೀವಿ ಇವತ್ತು. ಅರಿಶಿನ ಈರುಳ್ಳಿ ಹಾಕಿದ್ದಾಯ್ತು, ಈಗ ಮಸಾಲೆ ಸಾಂಬಾರ್ಗೆ ಮಸಾಲೆ ಹಾಕ್ತಾ ಇದ್ದೀನಿ. ಕಾಯಿ, ಕಡಲೆ, ಸಾಂಬಾರ್ ಪುಡಿ, ಶುಂಠಿ, ಬೆಳ್ಳುಳ್ಳಿ, ಸೇಮ್ ನಾವೇನು ಮಟನ್ ಸಾಂಬಾರು ಮಾಡ್ತೀವೋ ಸೇಮ್ ಇದಕ್ಕೂ ಕೂಡ ಅದೇ ಥರ ಮಸಾಲೆ ರೆಡಿ ಮಾಡ್ಕೋತಾ ಇದ್ದೀನಿ. ನೆಕ್ಸ್ಟ್ ಇದೆ ಕಜ್ಜಾಯ, ಮೋಸ್ಟ್ಲಿ ಒಂದು 1/2 ಅವರ್ ಕಜ್ಜಾಯದ ಕೆಲಸನೂ ಮುಗಿಯುತ್ತೆ. ಕಜ್ಜಾಯದ ಹಬ್ಬನೇ ಆಯ್ತು ಇವತ್ತು, ಎಂದೂ ಕಜ್ಜಾಯ ನಿನ್ನೆ ಸಂಜೆಯಿಂದನೂ ಒಳ್ಳೆ ಕಜ್ಜಾಯದ ಕೆಲಸ.
ಎಷ್ಟು ಕಜ್ಜಾಯ ಆಗುತ್ತೆ ಅಂತ ಕಾದು ನೋಡ್ಬೇಕು. ನೋಡಿ ಫ್ರೆಂಡ್ಸ್, ಇಳೆ ಭವಾನಿ ಪಾಪ ವಿಡಿಯೋ ಮಾಡ್ತೀನಿ ಈಗ. ಇನ್ನೊಂದು ರೌಂಡ್ ಕೂಗಿಸ್ತೇನೆ ಈಗ ಕುಕ್ಕರಲ್ಲಿ. ಸೊ ಬೋಟಿ ಸಾಂಬಾರ್ ರೆಡಿ ಆಗುತ್ತೆ. ಆಯ್ತು ಇರು ಪಾಪ. ಸೊ ಮಧ್ಯಾಹ್ನ ಕಜ್ಜಾಯದ ಕೆಲಸ ಆಯಿತು, ಬಾಡೂಟನೂ ಆಯಿತು. ಸೊ ಸಂಜೆಗೆ ಎಲ್ಲ ಒಟ್ಟಿಗೆ ಇದ್ರೆ ಹಾಗೆ ಅಲ್ವಾ, ಏನಾದರೂ ಮಾಡೋಣ, ಏನಾದರೂ ತರಿಸೋಣ, ತಿನ್ನೋಣ ಅನಿಸ್ತಾ ಇರುತ್ತೆ. ಸೊ ಇಲ್ಲಿ ಒಂದು ಫ್ಯಾಮಿಲಿ ಪ್ಯಾಕ್ ಐಸ್ ಕ್ರೀಮ್ ತೊಗೊಂಡು ಬಂದಿದ್ದು. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಐಸ್ ಕ್ರೀಮ್ನ ತಿನ್ಕೊಂಡು ಎಂಜಾಯ್ ಮಾಡ್ತಾಯಿದ್ದು. ಇನ್ನು ಈ ಮಕ್ಕಳಿಗೆ ಊಟ ಹೋಗಲ್ಲ, ಐಸ್ ಕ್ರೀಮ್ ಮಾತ್ರ ಎಷ್ಟು ಹಾಕ್ಕೊಟ್ರೂ ಹೋಗುತ್ತೆ ನೋಡಿ. ರಾಘು ಮಮ್ಮಿ ಥ್ಯಾಂಕ್ ಯು. ಇನ್ನು ನೈಟ್ ಊಟಕ್ಕೆ ಮಟನ್ ಸಾಂಬಾರ್ ಜೊತೆಗೆ ಗೀ ರೈಸ್ ಕಾಂಬಿನೇಷನ್ ಆಗಿ ನಮ್ಮ ಚಿಕ್ಕಿಯವರು ಗೀ ರೈಸ್ ಮಾಡ್ತಾ ಇದ್ದಾರೆ ಇಲ್ಲಿ. ಸೊ ನಾನು ಗೀ ರೈಸ್ ಮಾಡ್ತೀನಿ, ಬಟ್ ಈ ಥರ ಗೀ ರೈಸ್ ನಾನು ಮಾಡಿರಲಿಲ್ಲ, ಇವ್ರು ಮಾಡೋ ಥರ. ಸೊ ಇಲ್ಲಿ ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡ್ರು, ಇನ್ನು ಚಕ್ಕೆ, ಲವಂಗ, ಪಲಾವ್ ಎಲೆ ಮತ್ತು ಏಲಕ್ಕಿ ಎಲ್ಲನೂ ಹಾಕ್ಕೊಂಡು ಎಣ್ಣೆಗೆ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡ್ರು. ಇನ್ನು ಒಂದು ಎರಡು ಈರುಳ್ಳಿ, ದೊಡ್ಡದು ಎರಡು ಈರುಳ್ಳಿನ ಒದ್ದುದ್ದು ಕಟ್ ಮಾಡಿಕೊಂಡು ಫ್ರೈ ಮಾಡಿಕೊಂಡ್ರು. ಇನ್ನೊಂದು ಚಿಕ್ಕ ಜಾರಲ್ಲಿ ಖಾರಕ್ಕೆ ಮೆಣಸಿನಕಾಯಿ, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಪುದೀನ ಎಲ್ಲನೂ ಪೇಸ್ಟ್ ಮಾಡಿಟ್ಕೊಂಡು ಗ್ರೈಂಡ್ ಮಾಡಿಕೊಂಡು ಅದನ್ನು ಹಾಕೋತಾ ಇದ್ದಾರೆ. ಸೊ ಈರುಳ್ಳಿ ಎಲ್ಲ ಬೆಂದ ಮೇಲೆ ಈ ಪೇಸ್ಟ್ನ ಹಾಕೋಬೇಕು. ಸೊ ಎಲ್ಲನೂ ಒಂದಾದ್ಮೇಲೆ ಒಂದಾದ್ಮೇಲೊಂದು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡ್ರು. ಹೌದು, ನಮ್ಮ ಚಿಕ್ಕಿ ಹೇಳಿದ ನಿಜ. ಒಂದೊಂದು ಮನೆಯಲ್ಲಿ ಒಬ್ಬೊಬ್ರು ಒಂದೊಂದು ಥರ ಅಡುಗೆಗಳನ್ನ ಮಾಡ್ತಾರೆ. ಗೀ ರೈಸ್, ಪಲಾವ್ ಎಲ್ಲನೂ ಸ್ಪೆಷಲ್ ಆಗಿ ಬೇರೆ ಬೇರೆ ಥರ ಮಾಡ್ತಾರೆ. ಇಲ್ಲಿ ನಮ್ಮ ಚಿಕ್ಕಿ ಸ್ಪೆಷಲ್ ಇನ್ಗ್ರೀಡಿಯೆಂಟ್ ಹಾಕಿದ್ದು ಗೀ ರೈಸ್ಗೆ ಕಾಯಿ ಹಾಲು. ಕಾಯಿನ ನೀರು ಜೊತೆ ರುಬ್ಕೊಂಡು ಆ ಹಾಲನ್ನ ಅವರು ಚೆನ್ನಾಗಿ ಎಕ್ಸ್ಟ್ರಾಕ್ಟ್ ಮಾಡಿಕೊಂಡ್ರು. ಅಂದರೆ ಹಾಲು ಇಟ್ಕೊಂಡು ಈ ಕಾಫಿ ಟೀ ಸೋಸ್ತೀವಲ್ಲ ಅದರಲ್ಲಿ ಚೆನ್ನಾಗಿ ಕಾಯಿ ಹಾಲನ್ನ ಸೋಸ್ಕೊಂಡು ಪಲಾವ್ಗೆ ಹಾಕಿದ್ರು. ಅದ್ರ ಟೇಸ್ಟ್ ಮಾತ್ರ ಅಲ್ಟಿ ಸಖತ್ತಾಗಿತ್ತು, ಸೂಪರಾಗಿತ್ತು ಟೇಸ್ಟ್ ಮಾತ್ರ. ಈ ಥರ ನಾನು ಮಾಡಿರಲಿಲ್ಲ. ಇನ್ನು ನಾವಿಲ್ಲಿ ಎರಡು ಲೋಟ ಅಷ್ಟೇ ಪಲಾವ್ ಮಾಡ್ತಾ ಇದ್ದದ್ದು. ಸೊ ಹಾಗಾಗಿ ಎರಡು ಲೋಟಕ್ಕೆ ಎಷ್ಟು ಬೇಕಷ್ಟು ನೀರು, ಸ್ವಲ್ಪ ಉಪ್ಪು, ಮತ್ತಿನ್ನು ಅಕ್ಕಿ ಎಲ್ಲನ ಹಾಕ್ಕೊಂಡು ಒಂದು ರೌಂಡ್ ಕುದಿಸ್ಕೊಂಡು, ಅಂದರೆ ಕುಕ್ಕರ್ದು ಕ್ಯಾಪ್ ಹಾಕೋದಕ್ಕೂ ಮುಂಚೆ, ಇನ್ನು ಕ್ಯಾಪ್ ಹಾಕೋದಕ್ಕೂ ಮುಂಚೆ ಕಸೂರಿ ಮೇಥಿನ ಹಾಗೆ ಕೈಯಲ್ಲಿ ಸ್ವಲ್ಪ ಕ್ರಶ್ ಮಾಡಿ ಹಾಕಿದ್ರು, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಸೊ ಇದನ್ನು ಕೂಡ ನಾನು ಒಗ್ಗರಣೆಗೆ ಹಾಕ್ತಿದ್ದೆ, ಇವರು ಇದೊಂದು ವೆರೈಟಿಯಾಗಿ ತೋರಿಸ್ಕೊಟ್ರು. ಸೊ ಈ ಥರ ಚೆನ್ನಾಗಿರುತ್ತೆ ಟೇಸ್ಟ್ ಅಂದ್ಬಿಟ್ಟು. ಸೊ ಎಲ್ಲನೂ ಮಿಕ್ಸ್ ಮಾಡಿ ಕುಕ್ಕರ್ ಕ್ಯಾಪ್ ಹಾಕಿದ್ರೆ ಅಲ್ಲಿಗೆ ಸ್ಪೆಷಲ್ ಗೀ ರೈಸ್ ರೆಡಿ. ಇವತ್ತಿನ ನಮ್ಮ ಫ್ಯಾಮಿಲಿ ವ್ಲಾಗ್ ಇಷ್ಟು ಬಂಧುಗಳೇ. ಮತ್ತೊಂದು ವ್ಲಾಗೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ. ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.